ತಿಪ್ಪ ಗೌಡ್ರ ಲೇ ನಮ್ಮಪ್ಪ ಎದಕ್ಕೆ ಬಾವಿ ಕಟ್ಸಿದ್ ಗೊತ್ತನ್ಲೇ ಊರಾಗ ಎಲ್ಲ ನೀರಿಂದ ಹೆಣ್ಮಕ್ಳೆಲ್ಲ ಇಲ್ಲೇ ಬಂದ ನೀರು ತಗೊಂಡ್ ಹೋಗಾರ. ಯಾಕಂದ್ರ ನಮ್ಮ ಊರ್ ಬಾವಿ ನೀರು ಅಲ್ಲ, ನಮ್ಮ ಮನಿ ಬಾವಿ ನೀರು ಭಾರಿ ಸಿಹಿ ನೀರ. ಊರಾಗ ಯಾರು ಊರಾಗೂ ಅಲ್ಲ ತೋದದ್ದು, ಯಾರ ಮನೆಯಾಗೂ ಹಿಂಗಿಲ್ಲ ನೋಡು. ಆಮೇಲೆ ಈ ಕೆರೆ ಹೊಳಿ ಪಳಿ ಎಲ್ಲ ಹೆಣ್ಮಕ್ಳು ಹೋಗಿದ್ದಿಲ್ಲಪ್ಪ, ನಮ್ಮ ಮನಿ ಬಾವಿಗೆ ಬರೋರು. ಹಿತ್ತಲ್ದಾಗ ನೀರು ತಗೊಂಡು ಸೇದ್ಕೊಂಡು ಹೋಗ್ಬೇಕಂತ ಬರೋರಲ್ಲ, ನಮ್ಮಪ್ಪ ಇಲ್ಲೇ ಒಂದು ಚೇರ್ ಹಾಕೊಂಡು ನೋಡ್ಕೊಂತ ಕುಂದ್ರವನ ಮಗನ. ಏನ್ ಹೇಳಿ, ಕಣ್ಣು ನೆಟ್ಟಗಡ ನೋಡು, ಅತ್ತ ಇತ್ತ ಸರಿಸ್ತಿದ್ದಿಲ್ಲ. ನಮ್ಮವ್ವ ಬಾಯ್ ಹೊಡ್ಕೊಂಡ್ರು ಒಳ್ಳೆ ನೋಡ್ತಿದ್ದಿಲ್ಲ. ಹೆಣ್ಮಕ್ಳು ನಾವು ಹೋಗಬ್ರಿ, ಹೆಣ್ಮಕ್ಳನ್ನ ಬಾಯ್ ತಕೊಂಡ್ ನಿಂದ್ರತ್ತ. ನನಗೀಗ ಅದ್ರ ಬೆಲೆ ಗೊತ್ತಾಗೈತಿ. ಅಲ್ರಿ ಗೌಡ್ರ, ಈಗ ನಾವು ಬೆಲೆ ಗೊತ್ತಾಗೈತಿ ಅಂತಿರಲ್ಲ, ಹಂಗಂದ್ರೆ ನಿಮಗೇನು ಗೊತ್ತಾಗ್ರಿ? ನನಗೂ ಇತ್ತಿತ್ತಾಗನಕ್ಕೇನು ಬಿಡು, ಈಗಲೇ ಭಾಳ ವರ್ಷ ಆತು. ಈ ಬಾವಿ ಅಂತ ಬಂದು ಕುಂದ್ರ ಚಟ ಹತ್ಬಿಟ್ಟೈತ್ಲೆ. ಏನು ಮಾಡಲಿ, ವಯಸ್ಸಿನಾಗ ಇವೆಲ್ಲ ಬರಲ್ಲ. ವಯಸ್ಸಾದ್ಮ್ಯಾಗ ನೋಡಿ ಇಂಥವು ಚಟ ಬರೋದು. ಏನು ಚಂದದಳು ದಿಪ್ಪ ನೋಡಕ್ಕೆ, ವಯ್ಯಾರ ನೋಡು, ಆಕೆ ನಡ ಹೊಳ್ಸೋದು, ಆ ಕೊಳ ಹಿಡ್ಕೊಳ್ಳೋದು, ನೀರು ಸೇದೋದು, ಯಪ್ಪ ಏನು ಚಂದದಳು ಮರಯ್ಯ. ಅಲ್ಲ ಗೌಡ್ರ, ಬಾಯ ಜೊಲ್ ಇಳಿಯಾಕತ್ತೈತ್ರಿ, ಜೊಲ್ ವರ್ಷವರಿ ಮೊದಲ. ಬಡ್ಸಿ ಮಗನ, ನಿನಗೇನು ಗೊತ್ತಾಗತ್ತ ಬಿಡು ನನ್ನ ಕಷ್ಟ. ಯಾಕ್ರಿ ಗೌಡ್ರ, ಹೇಳನ ಲಕ್ಷ್ಮಕ್ಕಗ? ತಡ್ರಿ ಹೋಗಿ ಹೇಳ್ಬರ್ತೀನಿ, ಬಾವಿನ ಮುಚ್ಚಸಂತ ಹೇಳ್ತಾರ್ರಿ. ತಿಮ್ಮ ಆ ಕೆಲಸ ಮಾತ್ರ ಮಾಡ್ಬಿಡಲಿ. ಯಾಕಂದ್ರ ಇವಾಗ ಒಟ್ಟು ಜೊಲ್ ಸೋರ್ಸ ಕಾರ್ಯಕ್ರಮಗಳನ್ನ ಇಲ್ಲಿ ಬಂದು ಇಟ್ಕೊಂಡಿರ್ತೀನಿ. ಹಂಗಂತ ನೀನ್ ಏನಾರ ನನಗ ಇಂಥ ದ್ರೋಹ ಅನ್ಯಾಯ ಮಾಡಿದೆ ಮಗನ, ನೀನ್ ಇಲ್ಲೋಡ ರೊಂಡನ ಹಾರಿಸ್ಬಿಡ್ತೀನಿ. ಊರ ಅಗಸಿ ಬಾಗ್ಲಿಗೆ ಹೋಗಿ ಕಟ್ಟಿ ಬರ್ತೀನಿ ನಿನ್ ರೊಂಡನ. ಅಲ್ರಿ ಗೌಡ್ರ, ಈಗ ಇಲ್ಲಿಂದ ಜಾಗ ಖಾಲಿ ಮಾಡಿ ಅತ್ತ ಬರ್ತೀರ, ಹೊಲ ಕಡೆ ಹೋಗೋಣ. ಇಲ್ಲ ಅಂದ್ರೆ ಈಗ ಲಕ್ಷ್ಮಕ್ಕನ್ ಕರಿತೀನಿ ನೋಡ್ರಿ. ನಾನು ನೋಡಿವಪ್ಪ, ನೀ ಹೇಳ್ದಂಗ ಕೇಳ್ತೀನಿ, ಹೊಲಕ್ಕೆ ಹೋಗಂದ್ರಿ. ಅಯ್ಯ ತಿಪ್ಪ, ಅಲ್ಲಲ್ಲೇ ನಿನ್ ಕುಟಾಗತ್ತ ಹೊಳ್ಳಿ ಮಾತ್ರದ್ರಾಗ ಹೋಗೇ ಬಿಟ್ಟೈತ್ ನೋಡ ಗಿಣಿಮರಿ. ಎಲ್ಲಿ ನನ್ನ ಗಿಣಿಮರಿಯೋ, ಎಲ್ಲಿ ನನ್ನ ಗಿಣಿಮರಿಯೋ, ಎಲ್ಲಿ ಬುರ್ರ ಅಂತ ಹಾರಿ ಹೋಯಿತೋ ನನ್ನ ಗಿಳಿಮರಿಯೋ. ಕೂಗು ಕೊಳ್ಳೆಗೆ ಖಾರ ಮಸಾಲೆ, ಮಿರ್ಚಿ ಮಸಾಲೆ, ಲಕ್ಷ್ಮಕ್ಕ ಹೇಳಿ ಅರಸಲೆ, ನಿಮ್ಗೆ ಮಸಾಲೆ ಅರಸಲೆ. ಯಪ್ಪ ಸತ್ನ ಮರ, ಹೊಲಗು ಹೋಗಂದಲ್ಲ ಬರ್ಲಿ, ಹೊಲಗು ಹೋಗ ಮೊದ್ಲು. ಹಂಗ ಬರ್ರಿ ಮತ್ ದಾರಿಗೆ. ಗೌಡ್ರ ಏನ ಹೇಳ್ರಿ, ಆ ನಿಮ್ ದಾಯಾದಿ ತಿಮ್ಮನ್ ಗೌಡ ಅದನಲ್ರಿ, ಆ ತಿಮ್ಮನ್ ಗೌಡನ್ಕಿಂತ ನಿಮ್ ಆಸ್ತಿ ಭಾಳ ಐತ್ ಬಿಡ್ರಿ. ಇದ್ರಾಗ ನೀವು ಭಾರಿ ಗ್ರೇಟ್ ಬಿಡ್ರಿ. ಅಲ್ಲ, ಅದಕ್ಕಿಂತ ನೀವು ಜಾಸ್ತಿ ಬಿಡ್ರಿ. ಅವನವನ ಆತ ಏನೇನೋ ಬಿಲ್ಡಪ್ ತಗೊಂಡು ಊರ್ ಮಂದಿ ಕೊಟ್ಟಾಗ ಹೌದು ಅನಿಸ್ಕೊಂಡ್ರು, ಆಸ್ತಿ ಒಳಗೆ ಮಾತ್ರ ನೀವ ಭಾರಿ ಹೌದು ಅನಿಸ್ಕೊಂತೀರಿ ಬಿಡ್ರಿ. ಯಾವಾಗ ಸಿದ್ದನ್ ಗೌಡ್ರ ಆಸ್ತಿ ಭಾರಿ ಐತ್ ಬಿಡು, ಕಣ್ಣಿಲೆ ನೋಡದಷ್ಟು ಆಸ್ತಿ ಐತ್ ಬಿಡ ಅಂತಾರ ಬಿಡ್ರಿ. ಭಾರಿ ಬಿಡ್ರಿ ನಿಮ್ಮ ಆಸ್ತಿ ಗೌಡ್ರ. ಹೌದೇ ಮತ್ತೆ, ನಮ್ಮ ಮುತ್ತಾತ, ನಮ್ಮ ಅಪ್ಪ, ನಾನು ಎಷ್ಟು ಬೆವರು ಇಳಿಸಿ ಅದ್ರೊಳಗೆ ದುಡ್ದು ಇಷ್ಟು ಮಾಡಿದೀನಿ. ಏನ್ ಗೊತ್ತಿಲ್ಲ ಎಡ್ಸಿ ಮಗನ, ನಮಗ್ ಗೊತ್ತದ ಕಷ್ಟ ಏನಂತ. ಹೌದೌದು ಬಿಡ್ರಿ, ಇರ್ಬೇಕು. ಅಲ್ಲ ಮಗನ ಹೊರಗೆ ದಪ್ತಿಯಲ್ಲೋ ಯಪ್ಪ. ಅಲ್ಲ, ನಿನ್ನ ಹೊಡೆದು ಇಷ್ಟು ಜೋಪಾನ ಮಾಡಿ ಜತ್ನ ಮಾಡಿ ನಿನಗೆ ಆಸ್ತಿ ಪಾಸ್ತಿ ಎಲ್ಲ ಮಾಡಿ, ಅಲ್ಲ ನಿನಗೊಂದು ಮದ್ವೆ ಮಾಡಿ ಎಲ್ಲ ಮಾಡಿ ನೀನು ಭಾಳ ಚಂದ್ರಲ್ಲ ಅಂತಂದು ಕಣ್ತುಂಬ ನೋಡ್ಬೇಕಂತೇಳಿ ನಿನ್ನ ಅಷ್ಟು ಸಿಂಗಾರ ಮಾಡಿಸಿ ಬೆಳೆಸಿ ಇರಾಕ್ ಒಬ್ಬತ್ತು ಮಗ. ಅಲ್ಲ, ನಮ್ಮ ಮುಪ್ಪಾದ ಕಾಲಕ್ಕೆ ವಯಸ್ಸಾದ ಕಾಲಕ್ಕೆ ನೀನ ಅಲ್ಲನ ಆಶ್ರಯ ನಮಗೆ. ನೀನ ಊರ್ಗಲ್ಬಾಕ ಆಗ್ಬೇಕಪ್ಪ ನಮಗ. ನೀ ಹೊರಗೆ ಹಾಕಿರ್ ನಾವು ಎಲ್ಲಿ ಹೋಗನ್ ಹೇಳೋ ಮಗನ. ಹೊರಗೆ ಹಾಕ್ಬಿಡೋ ಯಪ್ಪ, ನಿನ್ನ ಕಾಲು ಹಿಡಿದು ಬಿಡ್ಕೊತೀನಿ ನಾವು. ನನ್ನ ಸಲುವಾಗಿ ಅಲ್ಲೋ ಯಪ್ಪ, ನಿನ್ನ ಹಡದ್ ಹೊಟ್ಟಿ ನಿಮ್ಮ ಓನರ್ ನೋಡು ಮಗನ ಒಟ್ಟು. ಅಲ್ಲ ಮಗನ, ನಾವು ಒಂದು ತುತ್ತು ಕೂಡ ನೆಟ್ಟೆ ತಿಂದಿಲ್ಲ. ಎಲ್ಲ ಇರ್ಲಿ ಬಿಡು, ನಾವು ತಿಂದು ಖರ್ಚು ಮಾಡಾಕ ಹುಡುಗರ ಇರುತ್ತಂತ ದುಡ್ದುದ್ರಾಗ ಒಂದು ಭಾಗದಷ್ಟು ಹೊಟ್ಟಿ ತಿಂದು ಮಕ್ಕೊಂಡು ನಿನಗ ಉಳಿಸಿಟ್ಟಿವಿ. ಅಲ್ಲಪ್ಪ, ಒಟ್ಟ ಒಂದು ಚಂದಿಗೆ ಒಂದು ಬಟ್ಟೆ ಉಡ್ಲಿಲ್ಲ. ಇರ್ಲಿ ಬಿಡು, ಬಟ್ಟಿ ತಗೊಂಡ್ರೆ ಖರ್ಚಾಗತ್ತೆ. ಅದೇ ರೊಕ್ಕ ಉಳಿದ್ರ ಮಗಗ ಆಸ್ತಿ ಮಾಡಾಕರ ದಾರಿ ಆಗತ್ತಂದ್ವಿ. ಒಂದು ಬಂಗಾರ ಹಾಕೊಳ್ಳಿಲ್ಲ, ಒಂದು ಬೆಳ್ಳಿ ತರಲಿಲ್ಲ, ಒಂದು ಮನೆಗೆ ಅಂತಂದು ನಾವು ಏನೂ ಮಾಡ್ಕೊಳ್ಳಿಲ್ಲ. ನಮ್ಮ ಉಪ್ಪಿನ ಕಾಲಕ್ಕಂತೂ ಒಂದು ರೂಪಾಯಿ ಹಿಂದಕ್ಕೆ ಇಟ್ಕೊಳ್ಳಿಲ್ಲ. ಯಾಕಂದ್ರೆ ನಮಗ ಆಸ್ತಿಗಿಂತ ನನ್ನ ಮಗನೇ ಆಸ್ತಿ. ನನ್ನ ಮಗನ ರೊಕ್ಕ ಇಟ್ಕೊಂಡು ಏನು ಬೆಂಕಿ ಹಚ್ಬೇಕು, ನನ್ನ ಮಗಗೆ ಹಸುರುದ್ರೆ ನನ್ನ ಮಗನೇ ನಮ್ಮನ್ನು ಚೆಂದ ನೋಡ್ಕೊತಾನ ಅಂತೇಳಿ ನಿನಗೆ ಎಲ್ಲ ಮಾಡಿದ್ವಿ ಅಪ್ಪ. ಒಂದು ರೂಪಾಯಿನೂ ನಾವು ನಮ್ಮ ಮುಪ್ಪಿನ ಕಾಲಕ್ಕೆ ಇಂಥ ಸ್ಥಿತಿ ಬರುತ್ತಂತ ಅನ್ಕೊಳ್ಳಿಲ್ಲ, ನಾವು ತೆಗೆದಿಡ್ಲಿಲ್ಲ ಮಗನ. ಆದ್ರೆ ನೀನು ಇವತ್ತು ನಾವು ಹೊರಗೆ ಬರೆಯೋಕೆ ಇಲ್ಲ, ಹುಟ್ಟು ಬಟ್ಟೆ ಹೊರಗೆ ಹಾಕಿದ್ರೆ ಎಲ್ಲಂತ ಹೋಗ್ಬೇಕು. ಈ ಮುದಿ ವಯಸ್ಸಿನಾಗ ಕಣ್ಣು ನೆಟ್ಟಕ್ಕೆ ಕಾಣಂಗಿಲ್ಲ, ಕಿವಿ ನೆಟ್ಟಕ್ಕೆ ಕೇಳಂಗಿಲ್ಲ, ಮಾಡಕ್ಕ ಕೈಯಾಗ ಕಲ್ಲಾಗ ಶಕ್ತಿ ಇಲ್ಲಪ್ಪ. ನಿನಗ ಅರ್ಥ ಮಾಡ್ಕೊ ನಮ್ಮ ಮಗನ. ನಮ್ಮಪ್ಪ ನಮ್ಮವ್ವನ ಕಳ್ಳಿತ್ತಂದ್ರೆ ಒಂಚೂರು ಕರುಣೆ ತೋರ್ಸಯ್ಯಪ್ಪ ನಮ್ಮ ಮೇಲೆ. ಹಂಗಂದ್ರೆ ಏನೀಗ ನೀವು ಇಷ್ಟೆತ್ರ ನನ್ನ ಬೆಳೆಸಿ ಹಾಲು ಕುಡಿಸಿ ನಾವು ಉಣಿಸಿ ಅರ್ಬಿ ತರ್ಬಿ ಎಲ್ಲ ತಂದು ಜತನ ಮಾಡಿಸಿದ್ದಕ್ಕೆ ನಿಮ್ಗೆ ರೊಕ್ಕ ಕೊಡ್ಲ? ಹಂಗಿದ್ರೆ ಅದೆಷ್ಟು ಖರ್ಚಾಗೈತೆ ಹೇಳ್ರಿ, ಕೊಡ್ತೀನಿ. ಅಲ್ಲ ಮಗನ, ಯಾ ತಂದೆ ತಾಯಾದ್ರೂ ಮಗಗೆ ಮಾಡಿದ್ದಕ್ಕೆ ನಿಂದು ನಾವಿಷ್ಟು ಮಾಡೀವಿ, ಅದ್ರ ರೊಕ್ಕ ಕೊಡು, ಅದ್ರ ಕೂಲಿ ಕೊಡು, ನಾವು ಇಷ್ಟು ನಿನ್ನ ಜತನ ಮಾಡಿದ್ದಕ್ಕೆ ಕೂಲಿ ಕೊಡು ಅಂತ ಕೇಳ್ತಾರನ. ಹಣದ ಕಳ್ಳು, ಒಂದು ಕಳ್ಳುನೋ ಮಗನ ನೀನು. ನನ್ನ ಹೊಟ್ಟೆ ಹುಟ್ಟು ರಕ್ತ ಮಾಂಸ ಹಂಚಿಕೊಂಡು ಹುಟ್ಟಿದ ಮಗ ನೀನು. ನನಗೆ ಕೂಲಿ ಕೇಳಕತ್ತೀಯಲ್ಲ ಮಗನ. ನಾನು ಎದೆ ಹಾಲು ಕುಡಿಸಿದ್ದಕ್ಕೆ ಯಾರಾದರೂ ಕೂಲಿ ಕೇಳ್ತಾರನೋ? ರಕ್ತ ಮಾಂಸ ಹಂಚಿಕೊಂಡು ನಿನಗೆ ಹುಟ್ಟಿಸಿನಲ್ಲ, ನಿನಗೆ ನನ್ನ ಕಳ್ಳು, ನನ್ನ ನೋವು, ನನ್ನ ಸಂಕಟ ನಿನಗೆ ಅರ್ಥ ಆಗೋಲ್ತೇನೋ ಮಗನ. ನಾಳೆ ನಿನಗೂ ಒಂದು ಮಗು ಆಗುತ್ತೆ, ನಿನಗೂ ಒಬ್ಬ ಮಕ್ಕಳಕ್ಕರ. ನಾಳೆ ನಿನ್ನ ಮಕ್ಕಳು ಹಿಂಗೆ ಕೇಳಿದ್ರೆ ಏನು ಮಾಡ್ತೀನಿ ಅವಾಗ? ಬಂದ್ಬಿಟ್ಟು ಹಂಗೆ ನಿನ್ನ ಮಕ್ಕಳು ಅಂತ ಶಾಪ ಹಾಕ್ತೀನಿ. ಶಾಪನ ನನ್ನ ಮಕ್ಕಳನ್ನ ಹಂಗೆ ಯಾಕೆ ಬೆಳೆಸಕ್ಕೆ ಹೋಗೋಣ? ನನ್ನ ಮಕ್ಕಳು ಏನು ಇರ್ಲಾರ್ದಂಗೆ ನಾವು ದುಡಿದು ತಂದು ಮಾಡಿ ಅವ್ರಿಗೆ ಜೋಪಾನ ಮಾಡಿ ಅವರಿಗೆ ಏನು ಕೊರಿ ಇಲ್ದಂಗೆ ಬೆಳೆಸ್ತೀವಿ.
ಆಮೇಲೆ ವಯಸ್ಸಾದ ಕಾಲಕ್ಕೆ ನಾವು ತೆಲ್ದೊಮ್ಮಿಗೆ ಎಲ್ಲ ರೊಕ್ಕ ಇಟ್ಕೊಂತೀವಿ ಅದಕ್ಕಾದ್ರೂ ನಮ್ಮ ನೋಡ್ತಾರೆ ಮಕ್ಕಳು ನಿಮ್ಗೆ ತಂದು ಹಾಕೋದಾಗೈತೆ ನಿಮ್ಗೆ ಬರೀ ಆ ಜಡ್ಡು ಈ ಜಡ್ಡು ಅದು ಆರಾಮಿಲ್ಲ ಇದು ಆರಾಮಿಲ್ಲ ಬರೀ ನಿಮ್ಮ ತೋರ್ಸಿದ್ರಾಗ ನಮ್ಮ ರೊಕ್ಕೆಲ್ಲ ಅದೇನ ಅಂತಾರಲ್ಲ ಎಲಿ ಗುದ್ಲಿ ಇದಕ್ಕೆ ಬುದ್ಧಿಗೆ ಹೇಳಿ ತಂದಾರಂಗ ಬರೀ ಹಂಗಾತ್ ನಮ್ಮ ಜೀವನ ಏನು ಒಂದು ಉದ್ದಾರ ಆಗೋಲ್ವಿ ಒಂದೇನಾಗೋಲಿ ಅದಕ್ಕೆ ಸುಮ್ಮನೆ ಯಾಕೆ ನಮ್ಮನ್ನ ಇಟ್ಕೊಂಡು ಹೋಗ್ರಿ ಎಲ್ಲರ ಗುಡಿ ಗುಣಾಂತರಕ್ಕೆ ಹೋಗಿ ಭಿಕ್ಷೆ ಬೇಡ್ಕೊಂಡು ತಿನ್ನು ಹೋಗ್ರಿ ಅಲ್ಲವಾ ಶಶಿ ನಾನಿಂದ ಆರಿಸ್ಕೊಂಡ್ಬಂದು ನನ್ನ ಮಗನಿಗೆ ನಿನ್ನ ಗಂಟು ಹಾಕಲಿಲ್ಲ ಅಂದಿದ್ರ ನೀನು ಇವತ್ತು ಈ ಸ್ಥಾನದ ನಿಂತು ಮಾತಾಡ್ತಿದ್ದಿಲ್ಲ ಆದ್ರೆ ನಿನ್ ತಪ್ಪಿಲ್ಲವಾ ನಿನ್ ತಪ್ಪಿಲ್ಲ ಎಲ್ಲ ನನ್ನ ಮಗನ ತಪ್ಪು ಹೆಂಗೆ ಬಾಜು ನಿಂತ್ಕೊಂಡು ಸುಮ್ಮನೆ ನೋಡ್ಕೊಂಡು ನಿಂತ ನೋಡು ಹಡದೊಟ್ಟಿ ತಂದೆ ತಾಯಿ ಅಲ್ಲ ಒಂದು ಚೂರದ ಏನು ಅನಿಸ್ಕೊಳ್ತಾನೆ ಇಷ್ಟು ಬಾಯಿ ಬಂದಂಗೆ ಬೇಕು ಹೊರಗೆ ದಬ್ಬಾಳ ನನ್ನ ಹೆಂಡತಿ ಹೆಂಡತಿನ ಮುಖ್ಯ ಅಲ್ಲ ತಂದೆ ತಾಯಿ ಮುಖ್ಯ ಆಗಿಲ್ಲ ಆತಗ ಯಾಕಕ್ಕಾಡ್ರಿ ಈಗ ಅದ ಅತ್ತಿ ಮಾವ ಬರಲಿ ಎಲ್ಲರನ್ನೂ ಒಳಗೆ ಕರ್ಕೊಂಡೋಗಿ ಉಪಚಾರ ಮಾಡಿ ಅವ್ರಿಗೆ ಏನು ಬೇಕು ಬೇಡ ಎಲ್ಲ ಮಾಡಿಸ್ತಾರ್ರಿ ಆದ್ರೆ ನಾವು ಮಾತ್ರ ಬೇಡ್ರಿ ಅವರಿಗೆ ನಾವು ಮಾತ್ರ ಬೇಡ ಯವ್ವ ಹೊಕ್ಕಿವಿ ಮನೆ ಬಿಟ್ಟ ಹೊಕ್ಕಿವಿ ಒಂಚೂರು ಏನಾರ ಕೊಡಯವ ಇಲ್ಲ ಅರಿವಿನಾರ ಕೊಡಯವ ನನಗೂ ನನ್ನ ಗಂಡನು ಅಲ್ಲ ಇವು ಉಟ್ಟು ಬಟ್ಟೆ ಮ್ಯಾಗ ಹೋದ್ರೆ ಎಲ್ಲಂತ ಹೋಗೋಣ ಹೆಂಗಂತಿರನ ಅಲ್ಲ ಇವು ಬಟ್ಟೆ ಹರಿದ್ರೆ ನಾವು ಏನು ಮಾಡೋಣ ಹೇಳೋ ಮುದುಕರು ಏನು ದುಡುಕ್ ತಗೊಳಕ್ಕೆ ಆಗಲ್ಲ ಮನೆಯಾಗ ಇದ್ದಿದ್ವಾಗ ಕೊಡು ಅವನ್ನ ಗಂಟು ಕಟ್ಕೊಂಡು ಯಾವ್ದಾರ ಗುಡಿ ಮುಂದೆ ಭಿಕ್ಷೆನಾರ ಬೇಡ್ತೀವಿ ಹೊಟ್ಟಿನೂ ಹೆಂಗ ಭಿಕ್ಷೆ ಬೇಡ ನಡಿತೈತಿ ಅರ್ಬಿ ಮೈ ಮೇಗಿನ ಮಾನ ಮುಚ್ಕೊಳಕ್ಕೆ ಇನ್ನೊಂದು ಎರಡು ಜೊತೆ ಅರ್ಬಿನಾರ ಕೊಡಯವ ನಿನ್ ಕಾಲ್ ಬೋತೀನಿ ಬಾರಿ ನಿನ್ ಗಂಡ ಗಳಿಸಿಟ್ಟಿದ್ದು ನೀವು ಗಳಿಸಿಟ್ಟಿದ್ದು ಅವು ನನ್ನ ಗಂಡ ದುಡ್ಡು ತಂದು ನಿಮಗೆ ಅರ್ಬಿ ತಂದು ಕೊಟ್ಟದು ಅವು ನನ್ನ ಗಂಡನ ರೊಕ್ಕದಾಗಿಂತ ತಂದದು ಹಂಗೆಲ್ಲ ನಾ ಕೊಡಂಗಿಲ್ಲ ಬೇಕಿದ್ರೆ ಹೋಗಿ ಎಲ್ಲರ ಕೂಲಿ ನಾಲಿ ಮಾಡ್ಕೊಂಡು ತಗೋರಿ ಇಲ್ಲಾಂದ್ರೆ ಬಿದ್ದು ಸಾರಿ ನನಗೆ ನಾಮಕ ಐತಿ ಹೌದೌದು ನಾನು ದುಡ್ಡು ತಂದು ಎಲ್ಲ ಮಾಡಿದ್ವು ಅವು ಈಗ ನಾನು ಏನು ದುಡ್ಕೊಂತಾಳ ನೀವು ಬೇಕಿದ್ರೆ ಹೋಗಿ ದುಡ್ಕೊಂಡು ಏನಾರು ಮಾಡ್ಕೊ ಹೋರಿ ಎಲ್ಲಂತ ಹೋಗಿ ದುಡಿಯೋಣ ಮಗನ ಎಲ್ಲಂತ ಹೋಗಿ ದುಡಿಯೋಣ ಭಿಕ್ಷೆ ಬೇಡಕ್ಕೊಂದ ಲಾಯಕ್ಕದ್ವಿ ದುಡಿಯೋಕಿಲ್ಲೋ ಯಪ್ಪ ದುಡಿಯೋಕಿಲ್ಲ ಜೋರು ಗಾಳಿ ಬಿಟ್ರೆ ದಬ್ಬಂತ ಹೊತ್ಕೊಂಡು ಹೋಗ್ತಿ ಇಬ್ರು ಗಂಡ ಹೆಂಡತಿ ಇನ್ನು ನಮ್ಗೆ ಯಾವ ನನ್ನ ಮಗ ಕೊಲ್ಸ ಕೊಡ್ತಾನ ಯಾರು ನಮಗೆ ರೊಕ್ಕ ಕೊಡ್ತಾರ ಭಿಕ್ಷೆ ಬೇಡ್ತೀವಿ ಮಗನ ಭಿಕ್ಷೆ ಬಿಡ್ತೀವಿ ಅದ್ರ ಗುಡಿ ಮುಂದೆ ಅರಿವಿ ಕೊಟ್ರೆ ಯಪ್ಪ ಯೋ ಯಜ್ಜ ನೀ ಸುಮ್ಮನೆ ಏನಲ್ಲೇ ಬೋ ಸುಡಿಕೆ ನನ್ನ ಮಗನ ಏನ್ಲೆ ನಿಂದ ಹಡದವ್ರದ್ದು ಋಣ ತೀರ್ಸಕ್ಕ ನೀನು ಏನು ಬೇಕಾದ್ರೂ ಕೊಡ್ತೀಯ ನಿನಗ ನಿನ್ನ ದೇಹದೊಳಗೆ ಏನು ಉಸಿರು ಐತಲ್ಲ ಅವ್ರ ಕೊಟ್ಟಾರ ನೋಡ್ಲಿ ಕೊಡಲಿ ಅವ್ರಿಗೆ ಉಸಿರು ವಾಪಸ್ ಕೊಡಲೆ ಕೊಡ ಅವ್ರು ಕೊಟ್ಟದ್ದು ಉಸಿರು ಕೊಡು ಅವ್ರು ಕೊಟ್ಟ ದೇಹ ಅವ್ರಿಗೆ ಕೊಟ್ಬಿಡು ಅವ್ರು ಈ ದೇಹ ತೊಗೊಂಡು ಸುಟ್ಟು ಭಸ್ಮ ಮಾಡಿ ಹಣಿಗೆ ಹಚ್ಕೊಂತಾರಲ್ಲ ಮಗನ ಕೊಡು ಅವ್ರು ಉಸಿರು ಕೊಟ್ಟದ್ದು ಕೊಡ್ತೀಯ ಇಲ್ಲಿ ನಾನ ತಗೋತೀನಿ ನಿನ್ನ ಗೌಡ್ರ ಕೊತ್ತಿ ಬಿಡ್ರಿ ಗೌಡ್ರ ಏನವ ಒಳ್ಳೆ ಚಲೋ ಹೇಳಿದ್ ಬಿಡವ ನಿನಗೆ ಯಾಕವ ಸುದ್ದಿ ಅಂತ ಯಾಕವ ಆತ ಊರ ಗೌಡದನ ಗೊತ್ತಿಲ್ಲ ಊರಾಗ ಏನ ನಡೆದು ಆತ ಗೊತ್ತಿರುತ್ತ ಅದು ಸಂಬಂಧ ಇರುತ್ತ ಊರಿಂದ ಎಲ್ಲ ಕಷ್ಟ ಸುಖ ಆಗು ಹೋಗೋ ನೋಡ್ಕೊಳತ್ತ ಆತನ ಕಣ್ಣೆದ್ರಿಗೆನ ನೀನ್ ಇವತ್ತು ನಿಮ್ಮ ಅತ್ತಿ ಮಾವನ್ ಹೊರಗೆ ಹಾಕಿದ್ರಲ್ಲ ಇಬ್ರು ಗಂಡ ಹೆಂಡತಿ ಮತ್ತೆ ಸುಮ್ಮನಿದ್ದಾರನ ಅವ್ರು ಎಷ್ಟು ರಸೊಕ್ಕಿದ್ದೈತಿ ನಿಮ್ಗೆ ಅವ್ರು ಹಾಕಿದ ಅನ್ನ ಬಟ್ಟೆ ತಿಂದಿಷ್ಟು ಮೆರದು ಈಗ ಅವ್ರಿಗೆ ಮುಪ್ಪಾದ ಕಾಲಕ್ಕೆ ಅವ್ರ ಮನೆ ಬಿಟ್ಟು ಹೊರ ಹಾಕ್ತೀರ ನಿಮ್ಗೆ ಎರಡು ತುತ್ತು ಕೂಳ್ ಹಾಕ ಯೋಗ್ಯತೆ ಇಲ್ಲ ದಿಮಾಕ್ ನೋಡಿ ಮನಾರ ಮಾಡ್ತೀರಿ ಕೊಡಲೆ ಉಸ್ರು ಕೊಡ್ತೀಯ ಏನಿಲ್ಲ ನಿನ್ನ ಉಸಿರು ತೆಗಿಲ ಗೌಡ್ರ ಬಿಡ್ರಿ ಆಯ್ತು ಆಯ್ತು ಎರಡು ಕೂಡಲ್ಲ ಎಲ್ಲ ಬಿಕ್ಕೊಂಡು ತಿನ್ನುವಾಗ ಹಾಳಾಗಿ ಹೋಗಿ ಯೋಸಿಟ್ಟು ಸೆಟೆಟ್ ಅಂತ ಹಾಕ್ತು ಬಿಡ್ರಿ ನನ್ನ ಗಂಡನ್ನ ಆಯ್ತಾಯ್ತು ಯಜ್ಜ ಯಮ್ಮ ಬಾ ನನ್ನ ಜೊತೆ ಬಾ ನಿಮಗೆ ಏನೇನು ಕೊರಿ ಇಲ್ದಂಗೆ ನಾನು ನೋಡ್ಕೋತೀನಿ ಇವ್ರು ಹಂಗಿನ ಕೂಳು ಬೇಡ ಇವ್ರು ಹಂಗಿಸ್ ನೀವು ಕೂಳು ಹಾಕೋದು ಬೇಡ ನಾಯಿ ಬಿದ್ದಂಗೆ ಬಿದ್ದು ತಿನ್ಲಿ ಅಂತಾರೆ ಇವರು ಅವ್ರಿಗೆ ತಂದೆ ತಾಯಿ ಬೆಲೆ ಗೊತ್ತಿಲ್ಲ ಹಡ್ದವ್ರು ಹೆಂಗ ಅವರು ಎಷ್ಟು ಕಷ್ಟಪಟ್ಟು ನಮ್ಮನ್ನು ಜೋಪಾನ ಜೊತೆ ಮಾಡ್ರ ಅನ್ನೋದು ಅವ್ರಿಗೆ ಅರಿವಿಲ್ಲ ಅವರು ನಾಳೆ ತಂದೆ ತಾಯಿ ಆಗಾರದಾರ ಆದ್ರೆ ಅದ್ರ ಬೆಲೆ ಅವ್ರಿಗೆ ಗೊತ್ತಿಲ್ಲ ಯಾಕೆ ಬೇಕು ನಿಮಗಿಷ್ಟು ಮಾಡಿ ಕಟ್ಕೊಂಡ್ರಲ್ಲ ನಾಳೆ ಅವ್ರಿಗೇನಿದೆ ತಪ್ಪಿದ್ದಲ್ಲ ಎಮ್ಮ ಯಜ್ಜ ನೀವು ಚಿಂತೆ ಮಾಡಬೇಡ್ರಿ ಅವ್ರಿಗೂ ಇದ ಕಟ್ಟಿಟ್ಟು ಗೊತ್ತಿ ಅದೇನ ಅಂತಾರಲ್ಲ ಮುಂದೆ ಮಾಡಿದ್ದು ಹಿಂದೆ ಅವ್ರು ಅನ್ಭವಿಸ್ಬೇಕಂತ ಹಂಗ ಬಾ ನಾನು ಇವತ್ತಿನಿಂದ ನಿಮಗೆ ಮಗ ಹಾಕಿನಿ ಬರ್ರಿ ನಮ್ಮ ತೋಟದಾಗ ಒಂದು ಮನಿ ಬರ್ರಿ ನಿಮಗೇನು ಕೊರಿಲ್ದಂಗೆ ನೋಡ್ಕೋತೀನಿ ಬರ್ರಿ ಅಲ್ಲಪ್ಪ ಗೌಡ ಬೇಡಪ್ಪ ಬೇಡ ಆಳದ ಮಕ್ಕಳೇ ನಮಗೆ ಬೇಡ ಅಂತ ಹೊರಗೆ ಹಾಕ್ಯಾರ ಅವ್ರಿಗೆ ನಾವು ಬಾರಾಗಿವಿ ಇನ್ನು ನಿಮಗೆ ಬಂದು ನಾವು ಬಾರಾಗದು ಬೇಡಪ್ಪ ಎಲ್ಲೋ ಗುಡಿ ಗುಂಡಾಂತರದ ಭಿಕ್ಷೆ ಬಿಡ್ಕೊಂಡು ತಿಂತೀವಿ ಜೀವ ಇರೋವರೆಗೂ ಅಂತೂ ಮಿಕ್ಕಿ ನಮಗೆ ಬದುಕಕ್ಕೆ ಆಗಲ್ಲ ಅಂದ್ರೆ ಗಂಡ ಹೆಂಡತಿ ಇಬ್ರು ಯಾವ್ದಾರ ಹೊಳಿ ಬಾವಿ ಹಾರ್ಕೊಂತೀವಿ ಆದ್ರೆ ನಿಮಗೆ ಬಂದು ಬಾರಾಗಕ್ಕೆ ಇಷ್ಟ ಇಲ್ಲಪ್ಪ ನಮಗೆ ಇಷ್ಟ ಇಲ್ಲ ಹೌದಪ್ಪ ಹೌದು ನೀನು ಒಂಚೂರು ಮಗ ಅಂತಂದು ಹೇಳ್ದಿಲ್ಲ ಅದೇ ಸಾಕಪ್ಪ ಸಾಕು ನಮ್ಗೆ ಹಡ್ದವ್ರೆ ನಮ್ಮನ್ನ ತಂದೆ ತಾಯಿಗೆ ಬೆಲೆ ಕೊಡಲಿಲ್ಲ ಆದ್ರೆ ನೀನು ಯಾರು ಹೇಳ್ತದ ಮಗನೋ ಏನೋ ನಮ್ಮ ತಂದೆ ತಾಯಿಯನ್ನು ನೋಡ್ಕೊತೀನಿ ಅಂದಲ್ಲಪ್ಪ ನೀನು ಕೊಟ್ಟೋದಕ್ಕಿಂತ ನಮಗೆ ಹೆಚ್ಚು ಖುಷಿ ಆತಪ್ಪ ಆದ್ರೆ ಬರೋಕೆ ಹೋಲ್ವಪ್ಪ ಬೇಡ ನಿಮ್ಮವ್ರ ಅವ್ರನ್ನ ಬಿಡ್ತಿರಲಿಲ್ಲ ಬರ್ರಿ ಇಲ್ಲಿ ನೀವು ಬರಲಿಲ್ಲ ಅಂದ್ರೆ ನಾನು ನೋಡೋದು ಬಿಡಂಗಿಲ್ಲ ಬರ್ರಿ ಹೋಗಂಬರ್ರಿ ಅವು ಹಾಳಾಗಿ ಹೋಗಲ್ಲ ಅವ್ರಿಗೂ ನಾಳೆ ದೇವರು ಮಕ್ಕಳು ಮರಿ ಅದಾಗ ಗೊತ್ತಾಗುತ್ತೆ ಬರ್ರಿ ನೀವು ಬರಲಿಲ್ಲ ಅಂತ ಕೇಳಲ್ಲ ನೋಡು ಏಮ್ಮ ಯಜ್ಜ ನೀವೇನು ಚಿಂತೆ ಮಾಡ್ಬಿಡ್ರಿ ನಿಮ್ಮನ್ನ ಗೌಡ್ರು ಚೆನ್ನಾಗಿ ನೋಡ್ಕೊಂತಾರ ಅವ್ರ ಮನಸ್ಸು ಭಾಳ ಒಳ್ಳೇದೈತಿ ಅವರು ನೋಡಕ್ ಹಂಗ ಒಂಥರ ಹೊರಡಕ್ ಕಂಡ್ರು ಅವ್ರು ಭಾಳ ಒಳ್ಳೇರದಾರ ನನಗೆ ಗೊತ್ತು ಅವ್ರದ್ದು ಏನಂತಂದು ಯಮ್ಮ ಯಜ್ಜ ಕಣ್ಣು ಮುಚ್ಚಿ ನಿಶ್ಚಿಂತೆಗೆ ಬರ್ರಿ ನಿಶ್ಚಿಂತೆಗೆ ಜೀವನ ಮಾಡ್ರಿ ಅಂತೀನಿ ಮುಂದೆ ಬರ್ರಿ ಅಮ್ಮ ಯಜ್ಜ ಆಯ್ತು ಗೊರಪ್ಪ ನೀವು ಒಂದು ಮಕ್ಕಳ ಏನ್ರಿ ಇದು ಗೌಡ ಬಂದು ಅವ್ರನ್ನ ಕರ್ಕೊಂಡು ಹೋದ ಇವ್ ನೋಡ್ರಿ ಎಷ್ಟು ತಿಂಡಿ ಬಿಡಕಿದ್ದಾನು ಹೆಂಗ ಕ್ಯಾಕ ಶುಗುಳಕ್ಕ ನೋಡ್ರಿ
ಅಮ್ಮ ಯಜ್ಜ ಇನ್ಮ್ಯಾಗಿಂತ್ರ ಇದ ನೋಡಿ ನಿಮ್ಮ ಮನೆ ಇನ್ಮ್ಯಾಗ ಇದ ನಿಮ್ಮ ಮನೆ ನಿಮ್ಮ ಅರಮನೆ ಎಲ್ಲ ನಿಮಗೆ ಇಲ್ಲೇನೂ ಕೊರೆಯಂಗಿಲ್ಲ ಈಗ ಆರಾಮೇ ರೀ ಗಂಡ ಹೆಂಡತಿಬ್ರು ನಾವು ದಿನಾ ಬಂದು ನಿಮ್ಮ ಮಾತಾಡ್ಸ್ಕೊಂಡು ನಿಮ್ಮ ಮಂತೆಗೆ ಬಂದು ಹೋಗ್ತೀವಿ ಯಮ್ಮ ನಾವು ಮಧ್ಯಾಹ್ನ ಬರ್ತೀವಿ ಹಂಗ ತೋಟ ಆಡಿಡಕ್ಕೆ ಏನಾರು ರುಚಿ ರುಚಿಯಾಗಿ ಮಾಡಿಡ ಯಮ್ಮ ಅಂದಂಗ ಯಮ್ಮ ಯಜ್ಜ ಇದೇನೈತಲ್ಲ ತೋಟ ಈ ತೋಟ ಎಲ್ಲ ನಿನ್ನ ಹೆಸರಲ್ಲೇ ಬರ್ತೀನಿ ಇಬ್ಬರು ಹೆಸರಲ್ಲೇ ಬರ್ತೀನಿ ನೀವು ಸಾಯೋವರೆಗೂ ಇದ್ರ ಇನ್ಕಮ್ ಎಲ್ಲ ನೀವೇ ತಿನ್ಬೇಕು ನೀವು ಸತ್ತ ಕಾಲಕ್ಕೆ ಮುಂದೆ ನೋಡೋಣ ಅದೇನಂತಂದು ಆದ್ರೆ ನೀವು ಜೀವಂತ ಇರೋವರೆಗೂ ಈ ಮನಿ ತೋಟ ಎಲ್ಲ ನಿಮ್ಮ ಹೆಸರಿನಾಗ ಇರುತ್ತೆ ಯಾರ ಹಂಗಿನಾಗೂ ನೀವು ತಿನ್ನೋದು ಬೇಡ ಈ ನನ್ನ ಮಗನೂ ಬಂದು ನಿಮ್ಮ ಮತ್ತೆ ವಾಪಸ್ಸು ಮನಿ ಬಿಟ್ಟು ಹೊರ ಹಾಕ್ಲಿ ಅಂತಿಂತ ಯಾವ್ದು ನಡೆಯೋದ ಬೇಡ ಜೀವನದಾಗ ಆರಾಮಿರಿ ನಾವು ಅವಾಗ ಒಟ್ಟು ಬರ್ತೀವಿ ಊಟಕ್ಕೆ ಕಷ್ಟ ನೀರು ಕೊಡ ಅಯ್ಯಯ್ಯ ಮಗನ ಎಂತ ಮಾತು ಮಾತಾಡ್ತೀಯಪ್ಪ ಅಲ್ಲ ಮನಿ ಆಸ್ತಿ ಎಲ್ಲ ನಮಗೆ ಬರ್ಕೊಟ್ಟು ಒಂದು ಹೊತ್ತು ಊಟಕ್ಕೆ ಬರ್ತೀನಿ ಅಂದ್ರೆ ಯವ್ವ ಅಲ್ಲ ನಾನೇ ಮಗನ ಹಳದಿನಪ್ಪ ನನಗೂ ಹಳದ ಹೊಟ್ಟಿ ನನಗೆ ಹೆಂಗಾಗತ್ತಂದ್ರೆ ನೀ ನನಗೆ ವಾಪಸ್ ಯವ್ವ ಯಪ್ಪ ಅನ್ನೋ ಒಂದು ಇದಕ್ಕೆ ನನ್ನ ಮಗ ಅಂತೆಲ್ಲ ಮಾಡ್ತಿ ನಿನಗೆ ಊಟಕ್ಕೆ ಒಂದು ಹೊತ್ತು ಬರ್ತೀನಿ ಅಂದ್ರೆ ಬ್ಯಾಡ ಅಂತೀವ ನಾವು ಮಗನ ಬ್ಯಾಡ ಅಂತೀವಿ ನಿನ್ನ ಮ್ಯಾಗ ನೀನಪ್ಪ ನಮಗೆ ಮಗ ಎಲ್ಲ ನೀವ ನನ್ನ ಸರ್ವಸ್ವನು ನೀವಪ್ಪ ಇನ್ನ ನಾವು ಸತ್ ಕಾಲಕ್ಕೆ ನೀನ ನಮ್ಮ ಮಣ್ಣು ಹಾಕ್ಬೇಕು ಆತ್ ಬೇಡಪ್ಪ ಆತ್ ನನ್ನ ಮಗ ಅಲ್ಲಿ ಇವತ್ತಿಂದ ನೀನ ನನ್ನ ಮಗ ನಾವಿಬ್ರು ಸತ್ರ ನಮ್ಮ ನಾಯಿನರಿ ಹೇಳ್ಕೊಂಡು ಹೋಗೋದು ಬೇಡ ತಮ್ಮ ನೀವು ಇಬ್ರು ಇದಿರಲ್ಲ ನಮ್ಮನ್ನೇ ಹೊತ್ಕೊಂಡು ಹೋಗಿ ಕುಣಿಯಾಗಿಟ್ಟು ಮಣ್ಣು ಮಾಡ್ರಪ್ಪ ನೀನು ಮಧ್ಯಾಹ್ನ ನೀ ಸರ್ವತ್ನೇ ಬಾ ನೀ ಕೇಳಿದ್ದು ಮಾಡ್ಕೊಡ್ತೀನಿ ಮಗ ನೀ ಕೇಳಿದ್ದು ಮಾಡ್ಕೊಡ್ತೀನಿ ನಿನಗೆ ಮಾಡ್ಕೊಡೋದು ನನಗೆ ಎಷ್ಟು ಖುಷಿ ಅನ್ಸುತ್ತೆ ಗೊತ್ತ ನನ್ನ ಮಗಗೆ ನಾ ಮಾಡ್ಕೊಟ್ಟು ನನಗಾಗತ್ತಪ್ಪ ಅಷ್ಟೇ ಮಾಡು ದಿನಾ ಒಂದು ಒಪ್ಪತ್ತು ಯಾಕಪ್ಪ 3 ಒಪ್ಪತ್ತು ಬಾ ಅಲ್ಲಪ್ಪ ಇದು ಬೇಡ ನಮಗೊಂದು ಆಶ್ರಯ ಅಂತಂದು ಒಂದು ಮನೆ ಕೊಟ್ಟಿಯಲ್ಲ ಸಾಕು ನಾವು ಇರೋಷ್ಟು ದಿವಸ ನಮ್ಮ ಜೀವ ಇರೋವರೆಗೂ ಇಲ್ಲಿ ಇರ್ತೀವಿ ಈ ತೋಟ ಗೀಟ ಯಾಕಪ್ಪ ಸುಮ್ಮನೆ ಬೇಡಪ್ಪ ಮತ್ತೆ ನಿಮ್ಮ ಮನೆಗೆ ಯಾರ ಏನಾರ ಅನ್ಕಿಂದಾರು ನೀನು ಒಬ್ಬ ಕೈಯಾಗಿ ಇನ್ಮೇಲೆ ಸಿಕ್ಕೊಳ್ಳತ್ತ ಯಾಕಂದ್ರೆ ನಿನಗೂ ಬರ್ಬರ್ತಾ ವಯಸ್ಸು ಹಾಕಿತ್ತು ನಿನಗೂ ಒಬ್ಬ ಮಗ ಅದನ್ನ ಸೊಸಿ ಅದ್ದಲ್ಲ ಏಂತಿದ್ದಲ್ಲ ಮನ್ಯಾಗ ಹಂಗ ಏಕಾಏಕಿ ಯಾರನ್ನ ಕೇಳಾರ್ದಂಗ ಆಸ್ತಿ ನಮ್ಮ ಹೆಸರು ಮಾಡಿದ್ರೆ ಅವ್ರು ನಾಳೆ ನಿನಗಂದು ನಾಳೆ ಒಳ್ಳೇದಲ್ಲಪ್ಪ ನಮ್ಲಿಂದ ನಿನಗೆ ಯಾಕೆ ಕಷ್ಟ ನಾವು ಇಲ್ಲಿ ಇರ್ತೀವಿ ರಾತ್ರಿ ಇಲ್ಲೇ ಗುಡಿ ಗುಣತ್ರದಾಗ ಭಿಕ್ಷೆ ಪಡ್ಕೊಂಡು ಬಂದು ಮತ್ತೆ ರಾತ್ರಿ ಇಲ್ಲಿ ಒಂದು ಆಶ್ರಯ ಐತಲ್ಲ ಮಕ್ಕೊಂತೀವಿ ಬೇಡಪ್ಪ ನಿನ್ ತೋಟ ಗೀಟ ಹಚ್ಚೋದು ಬೇಡ ಮಗನ ಯಜ್ಜ ಎಂತ ಮಾತಾಡ್ತೀವೋ ನೀನು ತಂದೆ ತಾಯಿ ವಯಸ್ಸಿನಾಗ ನೀವು ಅದಿರಿ ನಾನು ನಿಮಗೆ ಕೊಟ್ಟರೆ ಅರ್ಕಲಿ ಆಗತ್ತನ ಇಲ್ಲ ಇನ್ನೂ ಹೆಚ್ಚಾಗುತ್ತಾ ನಿಮ್ಮ ಆಶೀರ್ವಾದ ನನ್ನ ಮಗಗ ನನ್ನ ವಂಶಕ್ಕಿರುತ್ತಾ ಇನ್ನೂ ಒಳ್ಳೇದಾಗತ್ತಾ ಆಮೇಲೆ ಕೇಳೋಕ್ಕೂ ಯಾರಿಗೂ ನನ್ನ ಮ್ಯಾಗ ಅಧಿಕಾರ ಇಲ್ಲ ಯಾಕಂದ್ರೆ ನಾನು ದುಡಿದು ಗಳಿಸಿದ್ದು ಇದು ನಾನು ಯಾರ ಹಂಗಿನಾಗೂ ಯಾರು ಕೈಯಾಗಿಸ್ಕೊಳೋದಲ್ಲ ನಮ್ಮಪ್ಪ ನಮ್ಮ ಮುತ್ತಾತ ಅವ್ರು ಗಳಿಸಿದ್ದು ಅಲ್ಲಿದ್ದು ನಾನು ಕಷ್ಟಪಟ್ಟು ದುಡಿದು ಗಳಿಸಿದ್ದು ಇದಕ್ಕೆ ಸಂಪೂರ್ಣ ಅಧಿಕಾರ ನಂದೈತಿ ಆಮೇಲೆ ನಮಗೆ ಏನು ಕಮ್ಮಿ ಐತಿ ಅಜ್ಜ ನಮ್ಮ ಕಣ್ಣೆಲ್ಲೆಲ್ಲ ಅಷ್ಟು ಎಲ್ಲೈತೆ ಆಸ್ತಿ ಹಾಗೆಲ್ಲ ನನ್ನ ಮಗ ನನ್ನ ಮನೆಯಂತಿ ನನ್ನ ಸೊಸಿ ಇಂಥ ಎಲ್ಲ ಸಣ್ಣ ಬುದ್ಧಿ ಸಣ್ಣ ಮಾಡಲ್ಲ ಅವ್ರಿಗೆ ಒಳ್ಳೆ ಗುಣ ಐತಿ ದೊಡ್ಡ ಬುದ್ಧಿ ಐತಿ ಹಿಂಗೆ ಕೊಟ್ಟಿನಿ ಅಂದ್ರೆ ಇನ್ನೂ ಖುಷಿ ಪಡ್ತಾರೆ ಬಂದು ನಿಮ್ಮನ್ನ ನೋಡ್ಬೇಕಿದ್ರೆ ಬಂದು ಮಾತಾಡ್ಸ್ಕೊಂಡು ಇನ್ಮೇಲೆ ಅವರು ನಿಮ್ಮ ಯೋಗಕ್ಷೇಮ ಕಳ್ಕೊಂತ ಇರ್ತಾರೆ ಹಂಗೆ ನಮ್ಮ ಮನೆಗೆ ಯಾರು ಕೆಟ್ಟ ಬುದ್ಧಿ ಇಲ್ಲ ಹಂಗಿದ್ದಕ್ಕೆ ನಮ್ಮ ಅಂತೆನ ಇನ್ನೂ ಚಲೋ ನಡೆಯತೈತಿ ಹಂಗೆ ಏನಾರು ನಮ್ಮ ಮನೆ ಕೆಟ್ಟ ಬುದ್ಧಿ ಇದ್ದು ಒಬ್ರಿಗೆ ಅಲ್ಲಂದು ಒಬ್ರಿಗೆ ಕೆಡಕ್ ಮಾಡಿ ಒಬ್ರಿಗೆ ಕೆಟ್ಟದ್ದು ಮಾಡಕ್ಕೆ ಹೋದ್ರೆ ನಾವು ಇವತ್ತು ಹಿಂಗೆ ಇರ್ತಿದ್ದೇ ಇಲ್ಲ ಅಂಥವು ಏನೂ ತಲೆಕೆಸ್ಕೊಬೋದ್ರಿ ಆರಾಮಿರ್ರಿ ಹೌದು ಎಮ್ಮ ಎಂಜ ಲಕ್ಷ್ಮಕ್ಕಂತೂ ಇನ್ನ ಗೌಡ್ರು ಒಂದೊಪ್ಪತ್ತು ಬೇಡ ಆದ್ರ ಲಕ್ಷ್ಮಕ್ಕನ ಗುಣ ಸಾಕ್ಷಾತ್ ದೇವಿ ಗುಣ ಇದ್ದಂಗೆ ಐತೆ ನೋಡು ಬಿಡು ಗೌಡ್ರು ಎಷ್ಟು ತಪ್ಪು ಮಾಡಿಲ್ಲ ನನಗ ಗೊತ್ತೈತಿ ಅಂಥದ್ದು ಕ್ಷಮಿಸಿ ಎಷ್ಟು ಮಂತೆನ್ ತುಗಿಸ್ಕೊಂಡು ನಡ್ಕೊಂಡು ಮಕ್ಕಳು ಮರಿ ಎಲ್ಲ ಎಷ್ಟು ಚೆಂದ ನೋಡ್ಕೊಂಡು ಹೋಗ್ತಾನ ನಾವೆಲ್ಲ ಯಾರು ಅಂತಾರ ನಮ್ಮನ್ನ ಮಕ್ಕಳಕ್ಕಿಂತ ಹೆಚ್ಚು ನೋಡ್ತಾಳೆ ಇನ್ನು ನಿಮ್ಮನ್ನ ಇಷ್ಟ ಅನಾಥರು ಆಗಿ ಇಷ್ಟ ಅಯ್ಯೋ ಅನಿಸ್ಕೊಂಡು ಬಂದರ್ನ ಹೆಂಗೆ ನೋಡಕ್ಕಿಲ್ಲ ನೀವು ಬಿಟ್ಬಿಡ್ರಿ ಆ ಚಿಂತಿನ ಬಿಟ್ಬಿಡ್ರಿ ಆರಾಮಿರಿ ಇನ್ಮೇಲೆ ಆತಪ್ಪ ಹಂಗಾಗಲಿ ಗೌಡ್ರ ಮೆಲ್ಲಕಲೆ ಹಂಗ ನಮ್ಮನೆ ಮತ್ತೆ ಸಡಕ್ ಹೋಗಿದ್ದಿ ಮೆಲ್ಲಕ್ ಹೇಳೋಟು ಎಲ್ಲ ನೋಡಕ್ಕೆ ನಾನು ಇಲ್ಲ ನಿಂತಿನಲ್ಲ ಮುಂದೆ ಗೌಡ್ರ ಅದೇನಂದ್ರಿ ಅದ ನಿಮ್ ದಾಯದ ಇದನ್ನಲ್ರಿ ಸುಧನ್ ಗೌಡ ನಮ್ ವಿರೋಧ ಪಾರ್ಟಿ ರೀ ಸುಧನ್ ಗೌಡ ಆತ್ರಿ ಇವತ್ತೇನು ಒಳ್ಳೆ ಕೆಲಸ ಮಾಡೋಣ ಗೊತ್ತನ್ರಿ ಊರಾಗ ಎಲ್ಲರ ಬಾಯಾಗೂ ಅದ ನೋಡ್ರಿ ಮಾತು ಬಾ ಅಲ್ರಿ ಒಬ್ಬ ಮುದುಕಿಗೆ ಒಂದು ತೋಟ ಒಂದು ಮನೆಗೆ ಬರ್ಕೊಟ್ಟು ಅವ್ರನ್ನಲ್ಲಿ ಇಟ್ಟ ನೋಡ್ರಿ ಯಪ್ಪ ಊರು ತುಂಬ ಏನು ಗೌಡ ಏನು ಒಳ್ಳೇತದ ನಾ ಅಷ್ಟಿನ ಬರ್ಕೊಟ್ಟನ ಅಂತಂದು ಭಾರಿ ಮಾತಾಡತ್ತಾರೆ ಇಷ್ಟು ದಿವಸ ನಿಮ್ಮನ್ನ ಹೋಗುತ್ತಿದ್ರಿ ಈಗ ಅವ್ರನ್ನ ಹೊಳಕತ್ತಾರಿ ಅದಕ್ಕೆ ನನಗೊಂಥರ ಆತ್ರಿ ಅದಕ್ಕೆ ನಿಮಗೆ ಹೇಳಕ್ ಬಂದು ನೋಡ್ರಿ ಏನು ಅಷ್ಟಿ ಬರ್ಕೊಟ್ಟಣ ಟಾಟಾ ಮನಿ ಬರ್ಕೊಟ್ಟಣ ಅವನು ತೆಲಿಗೆ ಕೆಡತನ ಗೌಡಗ ಅಲ್ಲ ನಮ್ ಗೌಡ್ಕಿ ಮಂತೇನಂದ್ರೆ ಹೆಂಗ ಇನ್ನೊಬ್ರು ತಗೊಂಡ ರಾಜಭಾರ ಮಾಡಂತ ಮಂತೆ ನಮ್ಮ ಗೌಡ್ಕಿ ಮಂತೇನ ಆದ್ರೆ ಬರ್ಕೊಟ್ಟನ ಅಂತ ಅವ್ರಿಗೆ ಕೊಟ್ಟನ ಅಂದ್ರ ತಲೆ ಕೆಟ್ಟಿದ್ದಂಗ ಐತ ಗೌಡಗ ಹೋಲ್ ಬಿಡ್ರಿ ಗೌಡ್ರ ಆಸ್ತಿ ಜಗ್ಗೈತಿ ನಿಮ್ಗಿಂತ ಹಿಂಗರ ಕರೆಕೊಂತ ಹೋಲ್ ಬಿಡ್ರಿ ಅವ್ರವ್ರಿಗೆ ಕೊಟ್ಟು ಹೋಗಲ್ತಕ್ಕತ್ತಾಗ ಹೌದಲ್ಲೇ ಮಾಡ್ಲಿ ದಾನ ಸೂರ ಕರ್ಣ ಅಂತ ಅನಿಸ್ಕೊಳ್ಳಿ ಅಷ್ಟು ಆಸ್ತಿ ಎಲ್ಲ ಕಮ್ಮಿ ಆಗ್ಲಿ ಅವಾಗ ನಮ್ದು ಜಾಸ್ತಿ ಇರುತ್ತೆ ಅವಾಗ ಇವು ನಾವೋ ಒಂದು ಗ್ರೇಟ್ ಆಕಿವಿ ಅಲ್ಲನ್ರಿ ಮತ್ತೆ ಬಿಡ್ರಿ ಯಾಕೆ ಚಿಂತೆ ಮಾಡ್ತೀರಿ ಚಲೋನ ಆತಲ್ಲ